ಹಾಯ್ ಗೈಸ್, ವೆಲ್ಕಮ್ ಟು ನ್ಯೂ ವಿಡಿಯೋ. ನೀವು ನೋಡ್ತಾ ಇದ್ದೀರಾ ಡ್ರೀಮ್ ಲಾಫ್ಟ್ ಯೂಟ್ಯೂಬ್ ಚಾನಲ್. ಗೈಸ್, ಇವತ್ತಿನ ವೀಡಿಯೋ ಟಾಪಿಕ್ ಒಳಗಡೆ ಹೋಗೋಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲಿ ಕಾಣೋಂಥ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿಬಿಡಿ. ಗೈಸ್, ಇವತ್ತಿನ ವೀಡಿಯೋ ಟಾಪಿಕ್ ಬಂದುಬಿಟ್ಟು ಏನಪ್ಪ ಅಂದರೆ 5:30 ಬಂದೆ ಗೈಸ್. ಅದು 5:30 ಬಂದುಬಿಟ್ಟು ಏನಪ್ಪ ಅಂದರೆ ಅಕ್ಕಿಗಳ್ನ ಬಿಟ್ಟೆ. ಅಕ್ಕಿಗಳ್ನ ಅಂದರೆ ಆರಕ್ಕೆ ಬಿಟ್ಟು ನಾನು ಡೈಲಿ ಬಿಡ್ತೀನಲ್ಲ ಅದೇ ಥರ ಆರಕ್ಕೆ ಬಿಟ್ಟೆ. ಅದು ಒಂದು ಏನಾಯಿತು ಅಂದರೆ ಒಂದು ಎಕ್ಸ್ಟ್ರಾ ಅಕ್ಕಿ ಬಿಟ್ಟೆ. ಅದು ಚೀನಿನ ಚೀನಿ ನಮ್ದು ಹಳೆ ಚೀನಿ ಇತ್ತಲ್ಲ, ಹೆಣ್ಣು ಫೀಮೇಲ್ ಫಸ್ಟು ಆ ಬರ್ತಡೇ ಎಲ್ಲ ಮಾಡಿಸಿದ್ದಲ್ಲ ಆ ಚೀನಿನ ಬಿಟ್ಟೆ. ಅದೇನಪ್ಪ ಅಂದರೆ ಟೆಂಪರ್ ಇತ್ತು ಅಕ್ಕಿ. ನಾನೇನು ಅಂದ್ಕೊಂಡ್ಬಿಟ್ಟೆ ಓಮರ್ ಜೊತೆ ಆರಿಸ್ತೀವಲ್ಲ ಹಾರಾಡ್ಕೊಂಡು ಬರ್ತವೆ ಅಂತ. ಅಂದರೆ ಓಮರ್ ಜೊತೆ ಅಂದರೆ ಕೆಳಗೆ ಹಾರ್ಕೊಂತೇವೆ, ಒಂದು 6ರಿಂದ 7 ರೌಂಡ್ ಹೊಡಿತವೆ, ವಾಪಸ್ ಬರ್ತೇವೆ ಅಂತ ಬಿಟ್ಟೆ. ಅದಾದಮೇಲೆ ಇವು ಜೊತೆ ಆಗ್ಬಿಟ್ಟು ಯಾವ್ಯಾವು ನಮ್ಮ ಇದೈತಲ್ಲ ಯಾವುದಿದು ಬೂರಿ ಮಕ್ಷಿ ಚೀನಿಗಳು ಇವು 4 ಜೊತೆ ಆಗಿಬಿಟ್ಟು 8ಗೆ ಹೋದ್ವು ಗೈಸ್. ನಾನು ಆರಿಸಿದ್ದು 5:15 ಆರಿಸಿದ್ದು ಕರೆಕ್ಟ್ ಟೈಮಿಂಗ್ಸು. ಈಗ ಬಂದುಬಿಟ್ಟು ನಾನಂದರೆ ಸುಮ್ಮನೆ ರೆಕ್ಕೆ ಫ್ರೀ ಮಾಡ್ಕೊಳ್ಳಿ ಅಂತ ಆರಿಸಿದೆ. ಯಾಕೆಂದರೆ ನೆನ್ನೆ ಫುಲ್ಲು ಈಚೆಗೆ ಬಿಟ್ಟು ಮಳೆಲೆಲ್ಲ ಸ್ವಲ್ಪ ಶೀತ ಆದಂಗಾಗಿತ್ತು. ಅಂದರೆ ಎಲ್ಲ ಮೆಡಿಸಿನ್ ಎಲ್ಲ ಕೊಟ್ಬಿಟ್ಟು ಸುಮ್ಮನೆ ಎಲ್ಲ ಬಿಟ್ಟೆ. ಈ ಅಕ್ಕಿಗಳು ಏನು ಮಾಡಿದ್ದಾವೆ ಅಂದರೆ ಬಿಗ್ಗಾಗಿ ಆರ್ತಾಯಿದ್ದಾವೆ. ಈಗ ಬಿಟ್ಟಾಗಂತೂ ಆರಲ್ಲ ಈ ಅಕ್ಕಿಗಳು. ಬೆಳಗ್ಗೆ ಹೊತ್ತು ಬಿಡ್ತೀನಿ, ಸುಮ್ಮನೆ ಆರ್ತವೆ, ಒಂದು ಅರ್ಧ ಗಂಟೆ 3/4 ಗಂಟೆ ಆರ್ತವೆ. ನಾನೇನು ಟ್ರೈನ್ ಮಾಡ್ತಾಯಿಲ್ಲ, ಅದೊಂದು ಬೇರೆದು ಬಿಡಿ. ನಾನು ಟ್ರೈನ್ ಮಾಡ್ತಾಯಿದ್ದಾಗ ಆರಿದ್ರೆ ಅದೊಂಥರ. ಈಗ ಟ್ರೈನ್ ಮಾಡ್ತಾಯಿಲ್ಲ, ಏನಿಲ್ಲ, ಸುಮ್ಮನೆ ಬಂದು ಎದ್ದು ಆರ್ತಾಯಿದ್ದಾವೆ. ಈಗ ಆರ್ತಾ ಇರೋ ಕಾರಣ ಬಂದುಬಿಟ್ಟೇನಪ್ಪ ಅಂದರೆ ವೆದರ್ ಹಂಗೈತೆ. ವೆದರ್ ಇರೋದಕ್ಕೆ ಹಂಗೆ ಆರ್ತಾಯಿದ್ದಾವೆ. ಐ ಥಿಂಕ್ ನನಗೆ ಅವು ಒಂದು 70% ಬರೋಲ್ಲ ಗೈಸ್. ಯಾಕೆಂದರೆ ಎಲ್ಲ ಕತ್ಲಾಗೋಯ್ತು. ಏನೋ ನಾನು ಅದೃಷ್ಟ ಇದ್ದರೆ ಅಲ್ಲೂ ಇಲ್ಲಿ ಕುತ್ಕೊಂಡು ಬರ್ತವೆ. ಅಂದರೆ ಕೆಳಗೆ ಬಂದರೆ, ಇಲ್ಲ ಅಂದರೆ ಜೈ ಅಕ್ಕಿಗಳಿಗೆ ಜೈ ಅನ್ಬೇಕು. ಏನು ಮಾಡ್ತೀರಾ ಗೈಸ್? ಇಷ್ಟು ದಿವಸ ಅಕ್ಕಿಗಳ್ನ ಆರಿಸಿಲ್ದವೆಲ್ಲ ಆರಿಸ್ತೇವೆ. ಯಾಕಪ್ಪ ಅಂದರೆ ಸುಮ್ಮನೆ ಏನಕ್ಕೆ ಸುಮ್ಮನೆ ರೆಕ್ಕೆನ ಅವಕ್ಕೂ ಫ್ರೀ ಮಾಡ್ಸೋಣ ಅಂತ ಆರಿಸ್ದೆ. ಬಟ್ ಅವು ಹೋದವು, ಅವು ಕಾಣಿಸ್ತಾನೂ ಇಲ್ಲ ಈಗಂತೂ 3 ಅಕ್ಕಿ. ಅವೇನಾದರೂ ಚೀನಿ ಇತ್ತಲ್ಲ, ಚೀನಿ ಅದ್ರ ಜೊತೆ ಆಗಿಲ್ಲ ಅಂದರೆ ಚೀನಿ ಅದ್ರ ಜೊತೆ ಆಗಿರಲಿಲ್ಲ ಅಂದರೆ ಪಕ್ಕ 200% ಕೆಳಗೆ ಬರೋವು. ಆ ಚೀನಿ ಏನಪ್ಪ ಟೆಂಪರ್ ಇರುತ್ತೆ, ಏಟ್ ಹೊಡ್ಕೊಂಡು ಹಂಗೆ ಆರುತ್ತೆ. ಸಿಂಗಲಾಗಿ ಆರಿಸ್ದಾಗ ಆರಲ್ಲ ಗೈಸು. ಜೊತೆಗೆ ಆರಿಸ್ದಾಗ ನನ್ನ ಜೀವದ ಎದ್ಬಿಡ್ತವೆ, ಆರ್ತಾ ಇರ್ತವೆ. ಏನು ಮಾಡೋದು, ನನಗೂ ಏನು ಮಾಡೋಕ್ಕಾಗಲ್ಲ. ಕೆಳಗೆ ಆರಲಿ ಅಂತ ಆರಿಸಿದ್ರೆ ಮೇಲೆ ಹೋಗಿದ್ದಾವೆ. ಅವು ಕಾಣಿಸ್ತಾನೆ ನೋಡಿ ಮೇಲ್ಗಡೆ ಮೋಡ ಹೆಂಗೈತೆ ಅಂತ. ಹೆವಿ ಮೋಡ ಬೇರೆ ಮುಚ್ಕೊಂಡೈತೆ. ಎಲ್ಲಿದ್ದಾವೆ ಅಂತಲೂ ಕಾಣಿಸ್ತಾಯಿಲ್ಲ ವಯಸ್ಸು ಅಕ್ಕಿಗಳು. ನನಗೆ ಗೊತ್ತಿರೋ ಹಂಗೆ ಏನೋ ನಮ್ಮ ಅದೃಷ್ಟ ಚೆನ್ನಾಗಿದ್ದು ಅದರಲ್ಲಿ ಯಾವುದೋ ಒಂದು ಅಕ್ಕಿ ಇವು 4 ಹೋಗಿ ಎಲ್ಲೋ ಒಂಥರ ಕುತ್ಕೊಂಡಿದ್ದು ಮೇಲ್ಗಡೆ ಯಾರಿಗೂ ಸಿಗ್ದಂಗೆ ಬಂದರೆ ಒಂದು ಬರುತ್ತೆ ಗೈಸ್. ಇಲ್ಲ ಅಕ್ಕಿಗಳು ಹಿಂಗೆ ಹಾರ್ಕೊಂಡು ಹೋಗಿ ಎಲ್ಲ ಒಂದ್ಸಲ ಹೋಗಿ ಅಂದರೆ ಕುತ್ಕೊಂಡು ಬೆಕ್ಕು ಹಿಡಿದ್ರೆ ಮುಗೀತು ಅಂತ ಅಕ್ಕಿಗಳು. ಈ ಥರ ಹೋದ ನನ್ನ ಹತ್ರ ಹಿಂಗೆ ಕತ್ಲು ಮಾಡಿ ಹೋಗಿರೋವು, ಅಂದರೆ ಕತ್ಲು ಮಾಡಿ ಹೋಗಿರೋ ಮಸ್ತಿದಾವೆ ಅಕ್ಕಿಗಳು. ಇತಿಹಾಸನೇ ಇಲ್ಲ ಗೈಸ್ ಅವು ಬಂದಿರೋದು. ಇತಿಹಾಸ ಅಂತೆ ಅಂದರೆ ಅದೇ ನಾನು ಬಿಟ್ಟಾಗೆಲ್ಲ ಒಂದೇ ಇಲ್ಲ ನೋಡಿ, ಎಲ್ಲ ಆಡ್ತಾಯಿದ್ದಾವೆ, ಈಗ ಕಾಣಿಸ್ತಾ ಇದ್ದಾವೆ. ಇನ್ನೂ ಹೆವಿ ಹೈಟಲ್ಲಿದ್ದಾವೆ ಅಕ್ಕಿಗಳು. ಅಲ್ಲಿಗೆ ಝೂಮ್ ಹಾಕಿದ್ರೆ ನಿಮಗೆ ಕಾಣಿಸಲ್ಲ. ನೋಡಿ ಕಾಣಿಸ್ತಾ ಇದ್ದಾವೆ. 3 ಅಕ್ಕಿ ಮಾತ್ರ ಕಾಣಿಸ್ತಾ ಇದ್ದಾವೆ. ಇನ್ನೊಂದು ಅಕ್ಕಿ ಎಲ್ಲ ಐತೆ ಗೊತ್ತಿಲ್ಲ. ಇವು 3 ಮಾತ್ರ ಕಾಣಿಸ್ತಾ ಇದ್ದಾವೆ. ಏನು ಮಾಡೋದಂತ ಗೊತ್ತಾಗ್ತಾಯಿಲ್ಲ. ಇವು ಇಳಿತಾವೋ ಇಲ್ವೋ, ಅಷ್ಟು ಇಟ್ಟಿದ್ದಾವೆ. ಇನ್ನು ಇಳಿದ್ರೆ ಒಂಥರ ಗೈಸ್, ಏನು ಮಾಡ್ತೀರಾ ಹೇಳಿ? ಇಷ್ಟು ದಿವಸ ಹಾಕಿರ್ತೀವಿ, ಸುಮ್ಮನೆ ರೆಕ್ಕೆ ಫ್ರೀ ಮಾಡಿ. ನಾನು ಏನು ಅನ್ಕೊಂಡೆ ಗೊತ್ತಾ, ನೆನ್ನೆ ಇನ್ನು ಬಾಲ ಕಟ್ಟಬೇಕು ಅಂತ ಅಂದ್ಕೊಂಡೆ. ಬಾಲ ಅಂದರೆ ಅದು ಇದೆಯಲ್ಲ, ಅವಕ್ಕೆ ಒಂದು ಸ್ವಲ್ಪ ಕಡ್ಡಿ ಇಟ್ಬಿಟ್ಟು ಬಾಲ ಕಟ್ಟೋಣ. ಯಾಕೆಂದರೆ ಹಿಂಗೆ ಆರ್ತಾಯಿದ್ದು ಜಾಸ್ತಿ ಟೆಂಪರಾಗಿ. ನೆನ್ನೆನೂ ಅಷ್ಟೇ, ನೆನ್ನೆ ಬೆಳಗ್ಗೆ ಹೋದವು, ಸಂಜೆ ಬಂದಿದ್ವು. ಅದಕ್ಕೋಸ್ಕರ ಬಾಲ ಕಟ್ಬಿಡೋದು ಅಂದ್ಕೊಂಡೆ. ಇವತ್ತು ಒಂದು ಸ್ವಲ್ಪ ಏನು ಇದು ಮಾಡೋಕ್ಕೋಗ, ಮಳೆ ಬರುತ್ತೆ ಅಂತ ನಾನು ಸುಮ್ಮನಾಗಿದ್ದೆ ಇವತ್ತು ಕೂಡ. ಅದಕ್ಕೆ ನಾನು ಬಾಲ ಕಟ್ಟಿರಲಿಲ್ಲ. ಇವತ್ತು ನೋಡಿದ್ರೆ ಆರಿಸಿದ್ರೆ ಹಿಂಗೆ ಆಡ್ತಾಯಿದ್ದಾವೆ. ನನಗಂತೂ ಡೌಟ್ ಇದೆ. ಯಾಕೆಂದರೆ ನೋಡಿ ಆಲ್ಮೋಸ್ಟ್ ಎಲ್ಲ ಕತ್ಲಾಗಕ್ಕೆ ಬಂದೈತೆ. ಫುಲ್ಲೆಲ್ಲ ಕತ್ಲಾಗಕ್ಕೆ ಬಂದೈತೆ. ಕತ್ಲಾಗೋದ್ರೊಳಗೆ ಬಂದರೆ, ಈಗ ಅಕ್ಕಿ ಒಳಗೆ ಬರೋದ್ರೊಳಗೆ ಬಿಡೋದ್ರೊಳಗೆ ಬಂದರೆ ಅಕ್ಕಿಗಳು ನನಗೆ ಸಿಗ್ತವೆ. ಇಲ್ಲಾಂದರೆ ಸಿಗಲ್ಲ ಗೈಸ್. ಅಕ್ಕಿಗಳು ಹೋದ್ವು ಅಂತಲೇ ಏನೂ ಮಾಡೋಕ್ಕಾಗಲ್ಲ, ಆಗ್ತಾಯಿರ್ತವೆ. ಅಂದರೆ ಒಂದು ಸಲ ಈಗ ನಾನು ಕಷ್ಟಪಟ್ಟು ಅಕ್ಕಿಗಳನ್ನು ಒಂದೇ ಸಲ ಹೋಗ್ಬಿಟ್ರೆ ಅದಕ್ಕಿಂತ ದೊಡ್ಡದಾಗಿ ಏನು ಬೇಜಾರಾಗಲ್ಲ ಗೈಸ್. ಬೇಕಾದ್ರೆ 1 ಅಕ್ಕಿ 2 ಅಕ್ಕಿ ಹೋದರೆ ಅದೊಂಥರ. ಈಗ 4 ಅಕ್ಕಿ ಇದಾವಲ್ಲಿ, 4 ಅಕ್ಕಿನ ನಾನು ಏನೋ ಒಂಥರ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀನಿ ಅದ್ರ ಹತ್ರ. ಅವ್ನು 4 ಒಂದೇ ಸಲ ಹೋಗ್ಬಿಟ್ರೆ ಸಖತ್ತು ಬೇಜಾರಾಗೋಗ್ಬಿಡುತ್ತೆ. ನೋಡೋಣ, ಟ್ರೈ ಮಾಡ್ತೀನಿ ಬೆಳಗ್ಗೆ ಎಷ್ಟೊತ್ತಿಗೆ. ಈಗ ಒಂದು ಸ್ವಲ್ಪ ಡೌನ್ ಆಗ್ತಾಯಿದ್ದಾವೆ, ಆದರೆ ಕೆಳಗೆ ಬಂದರೆ ಚೆನ್ನಾಗಿರುತ್ತೆ. ಡೌನ್ ಆಗೈತೆ ಗೈಸ್, ಇವು 2 ಅಕ್ಕಿ ಡೌನ್ ಆಗಿದ್ದಾವೆ.
ನೋಡಿ ಎರಡಕ್ಕೆ ಸ್ವಲ್ಪ ಡೌನ್ ಆಗಿದ್ದಾವೆ. ಕೆಳಗೆ ಬಂದರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಮೋಡನು ಯಾವ ಥರ ಬರ್ತಾಯಿದೆ ನೋಡಿ. ಮೋಡನ ಕೂಡ ಏನಾದ್ರು ಮುಚ್ಕೊಂಡು ಬಿಟ್ಟರು ಅಷ್ಟು ಕಷ್ಟ ಸಿಗಲ್ಲ ಮತ್ತು ಅಕ್ಕಿಗಳು. ಮತ್ತು ಇನ್ನೊಂದು ಮಕ್ಷಿ ಅಂದರೆ ಚೀನಿ ಇಲ್ಲ ಅನ್ಸುತ್ತೆ ಅಲ್ಲಿ. ಒಟ್ಟು 4 ಅಕ್ಕಿ ಅಲ್ಲಿ ಇದ್ದಿದ್ದು. ಒಟ್ಟು ಒಂದಕ್ಕಿ ಕಾಣ್ತಾ ಇಲ್ಲ. ಒಂದು 3 ಅಕ್ಕಿ ಕಾಣ್ತಾ ಇದ್ದಾವೆ, ಒಂದಕ್ಕಿ ಕಾಣ್ತಾ ಇಲ್ಲ. ಆ ಒಂದಕ್ಕಿ ಎಲ್ಲೋ ಕುಂತೈತೋ ಇಲ್ಲ ಆರ್ತೈತೋ ಗೊತ್ತಿಲ್ಲ. ಅದು ಕರಂತರ ತಿಕ್ಲಕ್ಕಿ ಗೈಸ್. ಅದು ಹೆವಿ ಬಾಜಿ ಆಗಿ ಪಲ್ಟಿ ಹೊಡೆದು ಎಲ್ಲೆಲ್ಲಿ ಹೋಗುತ್ತೋ ಗೊತ್ತಿಲ್ಲ. ಅದು ಒಂದು ದಿವಸ ಹಿಂಗೆ ಹೋಗಿತ್ತದು. ಒಟ್ಟು ಬರುತ್ತೆ, ಎಲ್ಲೋದ್ರೂ ಬರುತ್ತೆ. ಸಂಜೆ ಹೊತ್ತು ಏನು ಹೇಳೋಕ್ಕಾಗಲ್ಲ ಗೈಸ್. ರಾತ್ರಿ ಹೊತ್ತು ಈ ಅಕ್ಕಿಗಳು ರಾತ್ರಿ ಆಡಿ ಎಲ್ಲರೂ ಸುಸ್ತಾಗಿ ಬಿದ್ದೋದ್ರೆ, ಯಾಕೆಂದರೆ ಅಲ್ಲಿ ಕಣ್ಣು ಕಾಣ್ತಾ ಇರಲ್ಲ ಅವಕ್ಕೆ ರಾತ್ರಿ ಹೊತ್ತು. ಅಕ್ಕಿಗಳಿಗೆ ಅಂತ ನಮಗೂ ಕೂಡ ರಾತ್ರಿ ಕಣ್ಣು ಕಾಣಲ್ಲ. ಆ ಥರ ಕಾಣ್ತಾರ. ಏನು ಮಾಡ್ತಾವೆ ಗೊತ್ತಿಲ್ಲ ನೋಡಿ. ಹೆವಿ ಮೋಡ ಮುಚ್ಕೊಂತ ಒಂದಕ್ಕೆ ಅದಕ್ಕೆ ಯಾಕೆ ಡೌನ್ ಆಯಿತು. ಒಂದು ಇಳಿಯುತ್ತೆ ಅನಿಸುತ್ತೆ. ಒಂದಕ್ಕೆ ಎಕ್ಸ್ಪೆಕ್ಟ್ ಮಾಡ್ಬೋದು ಬರುತ್ತೆ ಅಂತ. ಇನ್ನು ಮಿಕ್ದವೆಲ್ಲ ನೋಡಿ ಮೋಡ ಯಾವ ಥರ ಮುಚ್ಕೊಂತು ಅಂತ. ಹೆವಿ ಮೋಡ ಆಯಿತು. ಮಳೆ ಬಂದರೆ ಮುಗೀತಲ್ಲ ಮತ್ತೆ ಗೈಸ್. ನಾನು ಇದರಿಂದ ಹೇಳೋದೇನಪ್ಪ ಅಂದರೆ ಸಂಜೆ ಹೊತ್ತು ದಯವಿಟ್ಟು ಯಾರು ಪಾರಿವಾಳ ಆರ್ಸೋಕೆ ಹೋಗ್ಬಿಡಿ. ಆರಿಸಿದ್ರೆ ಒಂದು 3:30 ಹಂಗೆ ಆರಿಸಿ. 3:30 ಹಂಗೆ ಆರಿಸೋ ಒಂದು ಸ್ವಲ್ಪ ಬಿಸಿಲಿರುತ್ತೆ. ಅವು ಎಷ್ಟೋ ಥರ ಆಡ್ಕೊಂಬರಲಿ. ಅಂದರೆ ಅಕ್ಕಿ ಜಾಸ್ತಿ ಟೆಂಪರ್ಗೆ ಒಂದು ಮಾತ್ರ ಆರ್ಸೋಕ್ಕೆ ಹೋಗ್ಬಿಡಿ. ಬಾಲ ಕಟ್ಟು ಆರಿಸಿ. ಇಲ್ಲಾಂದರೆ ಬಾಲನ ಕಿತ್ತರೂ ಸ್ವಲ್ಪ ಇದಾಗುತ್ತೆ. ಕಿಲ್ಲೋದಾದರೆ ಕಿತ್ಬಿಡಿ. ನಾನು ಸಜೆಸ್ಟ್ ಮಾಡೋದೇನಪ್ಪ ಅಂದರೆ ಬಾಲ ಕಟ್ಟೆ ಆರಿಸಿ ಗೈಸ್. ಜಾಸ್ತಿ ಆರಲ್ಲ, ಏನಿಲ್ಲ. ಹಿಂಗೆ ಮಾಡೋದ ಅಕ್ಕಿಗಳು ಜಾಸ್ತಿ. ಓಕೆ ಗೈಸ್, ಈ ವಿಡಿಯೋದಲ್ಲಿ ಇಷ್ಟೇ. ಎಲ್ಲರೂ ಪ್ರೇ ಮಾಡಿ ಆ ಅಕ್ಕಿಗಳು ಬರಲಿ ಅಂತ. ಬಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ. ನಾಳೆ ನಾಡ್ದು ಮಾಡ್ತೀನಿ ಆ ವೀಡಿಯೋನ. ಬಂದರೆ ನಾನು ನಿಮ್ಗೆ ನಿಜವಾಗ್ಲೂ ಖಂಡಿತ ಅಪ್ಡೇಟ್ ಕೊಡ್ತೀನಿ ಗೈಸ್. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ಬಾಯ್.